ಶಂಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿ ಕಬಲು ಪದಾನಿ ಪರಿರುತ ಪಾರ್ಥ ಪರಮಾತ್ಮ ಮಹಾರಥಿ ಕಬಲು ಪದಾನಿ ಪರಿರುತ ಮಹಾಗ್ರಾರಿ ಭಟ ಸಮ ಕ್ರಾಂತು ವಿಜಯ ಜವತ್ವಲ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಅಹಿತ ನಿವಗಹಿತ ತುರುಗ ಗಜ ಸಹಿತ ವಿಭವ ಮುಖಿತ ಪಾರ್ಥ ಪರಮಾತ್ಮ ಅಹಿತ ನಿವಗಹಿತ ತುರುಗ ಗಜ ಸಹಿತ ವಿಭವ ಮುಖಿತ ತುಹಿನ ರೋಂಚಿ ಕುಲ ಮಹಾತ್ಮನಿಕಿತ ತುಹಿನ ರೋಂಚಿ ಕುಲ ಮಹಾತ್ಮನಿಕಿತ ಕುರು ವಿಷಯ ನೃಪಭರಿತ ಪರಿಕಲಿತ ಕುರು ವಿಷಯ ನೃಪಭರಿತ ಪರಿಕಲಿತ ಕುರು ವಿಷಯ ನೃಪಭರಿತ ಪರಿಕಲಿತ ವಿಜಯ ಜವತ್ವಲ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಅರ್ಜುನ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ಎನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ಕ್ಷತ್ರಿಯ ವೀರರನ್ನು ನನಗೊಂದು ಸಾರಿ ತೋರಿಸು ಪರಮಾತ್ಮ. ನಿನ್ನ ಇಚ್ಛೆ ಅರ್ಜುನ. ಅಲ್ಲಿ ನೋಡು, ಪಾಂಡವನ ಚದುರಂಗ ಸಮೇತನಾದ ಸೈನ್ಯವು ಅರ್ಜುನ. ಪರಮಾತ್ಮ, ಕೌರವನ ಚದುರಂಗ ಸಮೇತನಾದ ಸೈನ್ಯವು ದೊಡ್ಡ ಸಾಗರದಂತೆ ನಿಂತಿರುವುದು ನೋಡು ಪಾರ್ಥ. ಅತ್ತ ನೋಡು, ದುರ್ಯೋಧನನು ತನಗೆ ಆಪ್ತರಾದ ಕರ್ಣ ದುಶ್ಯಾಸನರೊಡನೆ ಸೈನ್ಯವನ್ನು ರಚನೆ ಮಾಡುತ್ತಿರುವನು. ಆ ರಥದಲ್ಲಿ ಕುಳಿತಿರುವ ಮಹಾಪುರುಷನೇ ಕೌರವನ ಸೇನಾಧಿಪತಿಯಾದ ಭೀಷ್ಮನು. ಈ ಯುದ್ಧವನ್ನು ಪ್ರಾರಂಭಿಸುವುದಕ್ಕೆ ಮೊದಲು ಆತನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ, ಕುರುಪಿತ ಮಹಾನನಿಗೆ ವಂದಿಸುವೆನು. ವಾಸುದೇವ, ಅರ್ಜುನ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ಹೇಳಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಹುತ್ತಾನವೋ ದೇವ? ಅರ್ಜುನ. ಪರಮಾತ್ಮ, ಏಕೆ, ಏನಾಯಿತು? ವಿಚಲಿತನಾಗಿರುವೆಲ್ಲ. ಪರಮಾತ್ಮ, ಅರ್ಜುನ, ಗುರು ಬಾಂಧವರ ಶಿರಛೇದಿಸೇನಾ. ಪರಮಾತ್ಮ, ಅರ್ಜುನ, ಗುರು ಬಾಂಧವರ ಶಿರಛೇದಿಸೇನಾ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ವಾಸುದೇವ, ಅರ್ಜುನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಜಾರುತ್ತಿದೆ ಗಾಂಡೀವಾ ಕೃಷ್ಣ. ಕೃಷ್ಣ ಕೃಷ್ಣ ವಾಸುದೇವ. ಪಾರ್ಥ, ಜಾರುತ್ತಿದೆ ಗಾಂಡೀವ ಸೋಲು. ಅರ್ಜುನ. ವಾಸುದೇವ, ಅಲ್ಲೇ
ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಸಮರದಿ ಸೆಣಸಾಡೆನ ಸಮರದಿ ಸೆಣಸಾಡೆನ. ವಾಸುದೇವ, ಅರ್ಜುನ, ಏನು ಹೇಳಲಿ ಪರಮಾತ್ಮ, ನನ್ನ ಶರೀರದಲ್ಲಿ ರೋಮಾಂಚನ ಉಂಟಾಗುತ್ತಿರುವುದು, ವಾಕ್ಯ ಸ್ಫೂರ್ತಿ ಇಲ್ಲ. ಪರಮಾತ್ಮ, ಯುದ್ಧಕ್ಕೆ ಕೈ ಹಾಕಲು ನನ್ನಿಂದ ಸಾಧ್ಯವಿಲ್ಲ. ವಾಸುದೇವ, ರಥವನ್ನು ಹಿಂತಿರುಗಿಸುವ ಪರಮಾತ್ಮ. ಇಂತಹ ವಿಷಮವಸರದಲ್ಲಿ ಇಂತಹ ಕಲ್ಮಶಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ನಿನ್ನ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಈ ಯುದ್ಧಕ್ಕೆ ಕೈ ಹಾಕಲು ನನ್ನಿಂದ ಸಾಧ್ಯವಿಲ್ಲ ದೇವ. ರಥವನ್ನು ಹಿಂತಿರುಗಿಸು. ಅರ್ಜುನ, ವಾಸುದೇವ, ಯಾರು ಯಾರನ್ನು ವಧಿಸುವರು ಪಾರ್ಥ? ಅಳವಿಲ್ಲದ ಆತ್ಮವನ್ನು ಫಲಿಸುವುದು ಅಸಂಭವ. ಮನುಷ್ಯನು ಹರಿಯುವಾದ ಬಟ್ಟೆಗಳನ್ನು ಬಿಸುಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಜೀರ್ಣವಾದ ಆತ್ಮನು ಜೀರ್ಣವಾದ ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಆಶ್ರಯಿಸುವನು. ಪಾರ್ಥ, ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೋ ದೇವ. ಅರ್ಜುನ, ಪರಮಾತ್ಮ, ಸ್ವಧರ್ಮ ಪಾಲನೆಯಲ್ಲಿ ತಮ್ಮ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನೆಯು ಅನರ್ಥಕಾರಿ. ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಲ್ಲಿ ನೀನು ಮೃತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ನಿನ್ನನ್ನು ಹೇಡಿ ಎಂದು ಹೀಯಾಳಿಸುವರು, ಆತ್ಮೀಯರು ನಿನ್ನನ್ನು ವಂಚಕನೆಂದು ನಿಂದಿಸುವರು. ಆದ್ದರಿಂದ ಈ ಮಾನವ ವಿಚಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು ಪಾರ್ಥ. ವಾಸುದೇವ, ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಪಾರ್ಥ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಅಥವಾ ಧರ್ಮ ರಕ್ಷಣೆಯೋ? ವಾಸುದೇವ, ಈ ಎರಡು ಉಳಿಯುವಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಅರ್ಜುನ, ಪರಮಾತ್ಮ, ಕರ್ಮವು ಮಾನವನ ರಾಜಮಾರ್ಗ. ಪರಾಪರಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸುವುದೇ ಮಾನವನಿಗೆ ಇರುವ ಅಧಿಕಾರ. ಫಲವು ಅವನ ಅಧೀನವಲ್ಲ. ಆದ್ದರಿಂದ ಕರ್ಮ ತತ್ಪರನಾಗು, ನಿರ್ದಿಷ್ಟವಾದ ಕರ್ಮವನ್ನು ಆಚರಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಮೋಕ್ಷವನ್ನು ಹೊಂದಿವೆ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ನನಗೊಂದು ಸಾರಿ ಧಾರಣ ಮಾಡು ದೇವ. ತಥಾಸ್ತು ಪಾರ್ಥ. ಕರಾಳ ಕಾಳ ಸ್ವರೂಪನು ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಆಪೋಷಣ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನೆಪ ಮಾತ್ರಕ್ಕೆ ಸಾರಥಿಯಾಗು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಮೋಕ್ಷವನ್ನು ಹೊಂದುವೆ ಪಾರ್ಥ. ಪರಮಾತ್ಮ, ವಾಸುದೇವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವಾ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವಾ, ಜೋಡಿಸಿ ಕರಗಳ ಬೇಡುವೆ ಚರಣದೇ. ವಾಸುದೇವ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಮಾಡು ಕೃಪೆಯನ್ನ ಕೃಷ್ಣ. ಕೃಷ್ಣ, ಕೃಷ್ಣ. ವಾಸುದೇವ, ಮಾಡು ಕೃಪೆಯನ್ನ ಪಾಮರನನ್ನೊಳ್ಳೋ. ವಾಸುದೇವ, ಮಾಡು ಕೃಪೆಯನ್ನ ಪಾಮರನನ್ನೊಳ್ಳೋ,
ಕೃಪೆಯನ್ನು ಪಾಮರನೆನ್ನೊಳ್ಳೋ ಭೀಕರ ರೂಪದ ಬೇಗೆಯ ಸಹಿಸೆನ. ಪರಮಾತ್ಮ ಭೀಕರ ರೂಪದ ಬೇಗೆಯ ಸಹಿಸೆನ. ಚರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನಿ ರಾಧಾರಮಣ, ಮುಕ್ತಿಯ ಕರುಣಿಸುನಿ. ಆಹಾ, ಎಂತಹ ಭಯಂಕರ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆ ಪ್ರಭು. ಹೇ ಯೋಗೀಶ್ವರ, ಕೈ ಕಾಲುಗಳು ಕಂಪಿಸುತ್ತಿರುವವು, ವಾಕ್ಯ ಸ್ಫೂರ್ತಿ ಇಲ್ಲ. ಹೇ ಕರುಣಾಮಯನೇ, ನಿನ್ನ ಸಾಮ್ಯ ಮೂರ್ತಿಯನ್ನು ಧಾರಣ ಮಾಡುದೇವ. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನು ಎಬ್ಬಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವನ್ನು ತೋರಿಸುವ ವಾಸುದೇವ. ಹೇ ಗೋಪಿಕಾ ವಲ್ಲಭ,